ಓಂ ನಮೋ ವೆಂಕಟೇಶಾಯ. ನಾವು ನಿಮ್ಮ ಎಸ್ಕೇಪ್ ಟ್ರಾವೆಲರ್ಸ್. ಈ ವಿಡಿಯೋದಲ್ಲಿ ನೀವು ಲಕ್ಕಿ ಡಿಪ್ ಸೇವೆಗೆ ಹೇಗೆ ರಿಜಿಸ್ಟ್ರೇಷನ್ ಮಾಡ್ಕೊಬೇಕು, ಅದು ಈ ಹೊಸ ಇಂಟರ್ಫೇಸ್ ಅಲ್ಲಿ ಹೇಗೆ ಮಾಡ್ಕೋಬೇಕು ಅಂತ ತೋರಿಸ್ತೀವಿ. ಮೊದಲಿಗೆ ನೀವು ಆನ್ಲೈನ್ ಡಾಟ್ ತಿರುಪತಿ ಬಾಲಾಜಿ ಡಾಟ್ ಎ ಪಿ ಡಾಟ್ ಜಿ ಒ ವಿ ಡಾಟ್ ಇನ್ ಈ ವೆಬ್ಸೈಟ್ಗೆ ಹೋಗಬೇಕು. ಈ ವೆಬ್ಸೈಟ್ಗೆ ಹೋದ ತಕ್ಷಣ ನಿಮಗೆ ಈ ಒಂದು ಇಂಟರ್ಫೇಸ್ಗೆ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ನೀವು ನೋಡ್ತಿರುವ ಹಾಗೆ ನಿಮಗೆ ಲಾಗಿನ್ ಅಂತ ಆಪ್ಷನ್ ಇದೆ. ಮೊದಲಿಗೆ ನೀವು ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಲಾಗಿನ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಮೊಬೈಲ್ ನಂಬರ್ ಕೇಳುತ್ತೆ. ಸೊ ನೀವು ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ಇದಾದ ಮೇಲೆ ನಿಮಗೆ ಇಲ್ಲಿ ಗೆಟ್ ಒ ಟಿ ಪಿ ಅಂತ ಬಟನ್ ತೋರಿಸ್ತಾ ಇದೆ. ಇದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಎಂಟರ್ ಮಾಡಿದ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತದೆ. ನಿಮಗೆ ಮೆಸೇಜ್ ಬಂದಿರುವ ಒ ಟಿ ಪಿ ಅನ್ನು ಇಲ್ಲಿ ಎಂಟರ್ ಮಾಡಿ. ಈ ಒ ಟಿ ಪಿ ಎಂಟರ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಲಾಗಿನ್ ಅಂತ ಆಪ್ಷನ್ ತೋರಿಸ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಈ ವೆಬ್ಸೈಟ್ಗೆ ಲಾಗಿನ್ ಆಗಿರ್ತೀರ. ಒಂದು ಸರಿ ವೆಬ್ಸೈಟ್ಗೆ ಲಾಗಿನ್ ಆದ್ಮೇಲೆ ನಿಮಗೆ ಇಲ್ಲಿ ಆನ್ಲೈನ್ ಸರ್ವಿಸಸ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಸೇವಾ ಎಲೆಕ್ಟ್ರಾನಿಕ್ ಡಿಪ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ನೀವು ಇಲ್ಲಿ ಕೆಳಗೆ ಬಂದರೂ ಕೂಡ ಪಿಲಿಗ್ರಿಮ್ ಸರ್ವಿಸಸ್ ಅಲ್ಲಿ ಕೂಡ ಸೇವಾ ಎಲೆಕ್ಟ್ರಾನಿಕ್ ಡಿಪ್ ಅಂತ ಆಪ್ಷನ್ ಇದೆ. ಎರಡರಲ್ಲಿ ಎಲ್ಲಿ ಬೇಕಾದರೂ ನೀವು ಈ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾವು ಈಗ ಸೇವಾ ಎಲೆಕ್ಟ್ರಾನಿಕ್ ಡಿಪ್ ಅಂತ ಸೆಲೆಕ್ಟ್ ಮಾಡೋಣ. ಸೊ ಇಲ್ಲಿ ಕ್ಯೂ ತೋರಿಸುತ್ತೆ, ಯಾಕೆಂದ್ರೆ ತುಂಬಾ ಜನ ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊತಾ ಇದ್ರೆ ನಮಗೆ ಕರೆಂಟ್ ಕ್ಯೂ ಟೈಮ್ ಅಂತ ತೋರಿಸುತ್ತೆ. ಸೊ ನಾವು ಈಗ 5 ಮಿನಿಟ್ಸ್ ವೆಯ್ಟ್ ಮಾಡಬೇಕು ಲಕ್ಕಿ ಡಿಪ್ಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ. ಈ ವರ್ಚುವಲ್ ಕ್ಯೂ ಅಲ್ಲಿ 5 ಮಿನಿಟ್ಸ್ ವೆಯ್ಟ್ ಮಾಡಿದ ನಂತರ ನಮಗೆ ಸೇವಾ ಎಲೆಕ್ಟ್ರಾನಿಕ್ ಡಿಪ್ ಪ್ರೊಸೆಸ್ದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ತೋರಿಸುತ್ತೆ. ನಿಮಗೆ ಈ ರೂಲ್ಸ್ ಎಲ್ಲ ಓಕೆ ಇದ್ದಲ್ಲಿ ನೀವು ಐ ಹ್ಯಾವ್ ರೆಡ್ ಅಂಡ್ ಅಗ್ರಿ ದಿಸ್ ಅಂತ ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕಂಟಿನ್ಯೂ ಕೊಡ್ಬೋದು. ಕಂಟಿನ್ಯೂ ಮಾಡಿದ್ಮೇಲೆ ನಿಮಗೆ ಇಲ್ಲಿ ನಿಮ್ಮ ಜನರಲ್ ಡೀಟೇಲ್ಸ್ ಅಂದರೆ ನಿಮ್ಮ ಮೊಬೈಲ್ ನಂಬರ್, ಇಮೇಲ್ ಅಡ್ರೆಸ್, ಕಂಟ್ರಿ, ಸ್ಟೇಟ್, ಸಿಟಿ, ಪಿನ್ ಕೋಡ್ ಇದೆಲ್ಲ ಎಂಟರ್ ಮಾಡಬೇಕು. ಹಾಗೆ ಪಿಲಿಗ್ರಿಮ್ ಡೀಟೇಲ್ಸ್ನ ಎಂಟರ್ ಮಾಡಬೇಕು. ಈಗ ಬನ್ನಿ ನಮ್ಮ ಡೀಟೇಲ್ಸ್ ಎಂಟರ್ ಮಾಡೋಣ. ಮೊದಲಿಗೆ ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕು. ಅದಾದ ನಂತರ ವ್ಯಾಲಿಡ್ ಇಮೇಲ್ ಅಡ್ರೆಸ್. ಹಾಗೆ ನಿಮ್ಮ ಕಂಟ್ರಿ ಸೆಲೆಕ್ಟ್ ಮಾಡಿ, ಇಂಡಿಯಾ ಆಗಿದ್ದಲ್ಲಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡೋಣ ನಾವು. ಇದಾದ ಮೇಲೆ ನೀವು ಇರುವ ಸ್ಟೇಟ್ನ ಸೆಲೆಕ್ಟ್ ಮಾಡಬೇಕು. ಆಮೇಲೆ ನೀವು ಇರುವ ಸಿಟಿ ಎಂಟರ್ ಮಾಡಿ. ಇದಾದ ಮೇಲೆ ನಿಮ್ಮ ಸಿಟಿಯ ಪಿನ್ ಕೋಡ್ ಅನ್ನು ಎಂಟರ್ ಮಾಡಿ. ಇದೆಲ್ಲ ಜನರಲ್ ಡೀಟೇಲ್ಸ್ ಅಂತ ಕೇಳ್ತಿದೆ. ಸೊ ಮೊದಲಿಗೆ ಇಲ್ಲಿ ನಿಮ್ಮ ಜನರಲ್ ಡೀಟೇಲ್ಸ್ ಎಂಟರ್ ಮಾಡಿ. ಅದಾದ್ಮೇಲೆ ಪಿಲಿಗ್ರಿಮ್ ಡೀಟೇಲ್ಸ್ ಅಂತ ಕೇಳ್ತಿದೆ. ಪಿಲಿಗ್ರಿಮ್ ಡೀಟೇಲ್ಸ್ ಅಲ್ಲಿ ನೀವು ಎಷ್ಟು ಜನಕ್ಕೆ ಇದು ಬುಕ್ ಮಾಡ್ಕೋಬೇಕು ಅಂತ. ಸೊ ಈ ಲಕ್ಕಿ ಡಿಪ್ ರಿಜಿಸ್ಟ್ರೇಷನ್ ನೀವು ಇಬ್ಬರಿಗೆ ಮಾತ್ರ ಮಾಡ್ಬೋದು, ಇಲ್ಲಾಂದ್ರೆ ನೀವು ಒಬ್ಬರಿಗೆ ಮಾಡ್ಕೋಬಹುದು. ನಾವು ಈಗ ಇಬ್ಬರಿಗೆ ಮಾಡಬೇಕು. ಸೊ 2 ಅಂತ ಸೆಲೆಕ್ಟ್ ಮಾಡೋಣ. ಇಲ್ಲಿ ಅವರ ನೇಮ್, ಏಜ್, ಜೆಂಡರ್ ಹಾಗೂ ಅವರ ಐ ಡಿ ಪ್ರೂಫ್ ಮತ್ತೆ ಐ ಡಿ ಪ್ರೂಫ್ದು ನಂಬರ್ ಎಂಟರ್ ಮಾಡಬೇಕು. ಸೊ ಇಬ್ರು ಪಿಲಿಗ್ರಿಮ್ ಡೀಟೇಲ್ಸ್ ಕೂಡ ಎಂಟರ್ ಮಾಡಬೇಕು. ನಿಮಗೆ ಫೋಟೋ ಐ ಡಿ ಪ್ರೂಫ್ ಅಲ್ಲಿ 3 ಆಪ್ಷನ್ ಇದೆ, ಆಧಾರ್ ಕಾರ್ಡ್, ಪಾಸ್ಪೋರ್ಟ್ ಹಾಗೂ ವೋಟರ್ ಐ ಡಿ. ಪಾಸ್ಪೋರ್ಟ್ ಮಾತ್ರ ಎನ್ ಆರ್ ಐಸ್ಗೆ ಮಾತ್ರ ಅಪ್ಲಿಕೇಬಲ್. ಸೊ ಇಂಡಿಯಾದಲ್ಲಿರೋರು ನೀವು ಆಧಾರ್ ಕಾರ್ಡ್ ಅಥವಾ ವೋಟರ್ ಐ ಡಿ ಅನ್ನು ಸೆಲೆಕ್ಟ್ ಮಾಡಿಬಿಟ್ಟು ಇದಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೊಬಹುದು.
ಇಲ್ಲಿ ನಿಮ್ಮ ಚಾನ್ಸಸ್ ಜಾಸ್ತಿ ಆಗಬೇಕು ಅಂದರೆ ನೀವು ಒಂದ್ಸರಿ ವೋಟರ್ ಐ ಡಿ, ಇನ್ನೊಂದ್ಸರಿ ಆಧಾರ್ ಕಾರ್ಡ್ ಯೂಸ್ ಮಾಡಿಕೊಂಡು ಕೂಡ ಎರಡು ಸರಿ ನೀವು ಈ ಲಕ್ಕಿ ಡಿಪ್ ಸೇವೆಗೆ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಒಂದ್ಸರಿ ನೀವು ಎಲ್ಲ ಪಿಲಿಗ್ರಿಮ್ ಡೀಟೇಲ್ಸ್ ಎಂಟರ್ ಮಾಡಿದ್ಮೇಲೆ ಇಲ್ಲಿ ಕಂಟಿನ್ಯೂ ಅಂತ ತೋರಿಸ್ತದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಕಂಟಿನ್ಯೂ ತೋರಿಸಿದ ತಕ್ಷಣ ನಿಮಗೆ ಇಲ್ಲಿ ಲಕ್ಕಿ ಡಿಪ್ ಸೇವೆಯಲ್ಲಿರುವ ನಾಲ್ಕು ಅರ್ಜಿತ ಸೇವೆಗಳ ಹೆಸರು ತೋರಿಸ್ತಾ ಇದೆ. ಸೊ ಇಲ್ಲಿ ನೋಡಿ, ಮೊದಲನೇದು ಬಂದ್ಬಿಟ್ಟು ತೋಮಾಲಾ ಸೇವೆ, ಇದು ಒಬ್ಬರಿಗೆ 220 ರೂಪಾಯಿ ಆಗುತ್ತೆ. ಹಾಗೆಯೇ ಇದರ ಸೇವೆ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗಿನ ಜಾವ 4:30 ಮತ್ತು ಇದರ ರಿಪೋರ್ಟಿಂಗ್ ಟೈಮ್ ಬಂದ್ಬಿಟ್ಟು ಬೆಳಗಿನ ಜಾವ 3:30. ಹಾಗೆಯೇ ನೀವೇನಾದರೂ ಅರ್ಚನಾ ಸೇವೆಯಲ್ಲಿ ಸೆಲೆಕ್ಟ್ ಆದರೆ ಈ ಅರ್ಚನಾ ಸೇವೆ ಬಂದ್ಬಿಟ್ಟು ಒಬ್ಬರಿಗೆ 220 ರೂಪಾಯಿ ಆಗುತ್ತೆ ಮತ್ತು ಇದರ ಟೈಮಿಂಗ್ಸ್ ಬಂದ್ಬಿಟ್ಟು 5:30 ಸ್ಟಾರ್ಟ್ ಆಗುತ್ತೆ ಮತ್ತು ರಿಪೋರ್ಟಿಂಗ್ ಬಂದ್ಬಿಟ್ಟು 4:30 ಇರುತ್ತದೆ. ಹಾಗೆಯೇ ಮುಂದಿನ ಸೇವೆ ಬಂದ್ಬಿಟ್ಟು ಅಷ್ಟದಳಪಾದ ಪದ್ಮಾರಾಧನಾ ಸೇವೆ, ಈ ಸೇವೆ ಒಬ್ಬರಿಗೆ 1,250 ರೂಪಾಯಿ ಆಗುತ್ತೆ. ಈ ಸೇವೆ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಮತ್ತು ಇದರ ರಿಪೋರ್ಟಿಂಗ್ ಟೈಮ್ ಬಂದ್ಬಿಟ್ಟು ಬೆಳಗ್ಗೆ 9:30. ಹಾಗೆಯೇ ನಾಲ್ಕನೇ ಸೇವೆ ಬಂದ್ಬಿಟ್ಟು ಸುಪ್ರಭಾತ ಸೇವೆ, ಈ ಸೇವೆ ಕೂಡ ಒಬ್ಬರಿಗೆ 120 ರೂಪಾಯಿ ಆಗುತ್ತೆ ಮತ್ತು ಈ ಸೇವೆ ಬೆಳಗಿನ ಜಾವ 4 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಮತ್ತು ಇದರ ರಿಪೋರ್ಟಿಂಗ್ ಟೈಮ್ ಬಂದ್ಬಿಟ್ಟು 3 ಗಂಟೆಗೆ. ಈಗ ನೀವು ಯಾವ ಸೇವೆಗೆ ಹೋಗ್ಬೇಕು ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲಿ ನಿಮ್ಗೆ ಸೆಲೆಕ್ಟ್ ಸೇವಾ ಅಂಡ್ ಡೇಟ್ ಅಂತ ಒಂದು ಆಪ್ಷನ್ ತೋರಿಸ್ತದೆ. ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಯಾವ ಡೇಟ್ಸ್ ಅಲ್ಲಿ ಯಾವ ಯಾವ ಸೇವೆ ಇದೆ ಅಂತ ತೋರಿಸ್ತದೆ. ತೋಮಾಲ ಸೇವೆ ಬಂದ್ಬಿಟ್ಟು ಮಂಗಳವಾರ, ಬುಧವಾರ, ಗುರುವಾರ ಇರುತ್ತದೆ. ಇದು ಫುಲ್ ಜುಲೈ ತಿಂಗಳಿಗೆ ತೋರಿಸ್ತಾ ಇದೆ. ಸೊ ನೀವು ಇಲ್ಲಿ ತೋಮಾಲ ಸೇವೆ ಅಂತ ಸೆಲೆಕ್ಟ್ ಮಾಡ್ಕೋಬಹುದು. ನಿಮ್ಗೆ ಎಲ್ಲಾ ಡೇಟ್ಸು ಬೇಕು ಅಂದ್ರೆ ಎಲ್ಲಾ ಡೇಟ್ಸ್ ಮೇಲೂ ಈ ತರ ಕ್ಲಿಕ್ ಮಾಡ್ಕೊಂಡು ಹೋಗಿ. ಇಲ್ಲ ನಿಮ್ಗೆ ಬರೀ ಪರ್ಟಿಕ್ಯುಲರ್ 1 ಅಥವಾ 2 ಡೇಟ್ಸ್ ಬೇಕು ಅಂದ್ರೆ 1 ಅಥವಾ 2 ಡೇಟ್ ನ ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಈ ಲಕ್ಕಿ ಡಿಪ್ ಸೇವೆಯಲ್ಲಿ ನೀವು ಸೆಲೆಕ್ಟ್ ಆಗುವ ಚಾನ್ಸಸ್ ಜಾಸ್ತಿ ಆಗ್ಬೇಕು ಅಂದ್ರೆ ಸೊ ನೀವು ಎಲ್ಲಾ ಸೇವೆಗೆ ಎಲ್ಲಾ ಡೇಟ್ಸ್ಗೂ ಎಂಟರ್ ಮಾಡಬಹುದು. ಸೊ ನಿಮ್ಗೆ ಅದಕ್ಕೆ ಈಸಿಯಾಗಿ ಒಂದು ಆಪ್ಷನ್ ಕೊಟ್ಟಿದ್ದಾರೆ ಇಲ್ಲಿ, ಸೆಲೆಕ್ಟ್ ಆಲ್ ಸೇವಾಸ್ ಅಂಡ್ ಡೇಟ್ಸ್ ಫಾರ್ ಆಲ್ ದ ಡೇಟ್ಸ್ ಅಂತ. ಸೊ ನೀವು ಇದು ಸೆಲೆಕ್ಟ್ ಮಾಡಿದ ತಕ್ಷಣ ನೋಡಿ ಎಲ್ಲ ತೋಮಾಲ, ಅರ್ಚನಾ, ಅಷ್ಟದಳಪಾದ, ಪದ್ಮಾರಾಧನ, ಸುಪ್ರಭಾತ ಎಲ್ಲಾ ಸೇವೆಗಳು ಸೆಲೆಕ್ಟ್ ಆಗಿ ಎಲ್ಲಾ ಡೇಟ್ಸ್ಗೂ ಕೂಡ ಸೆಲೆಕ್ಟ್ ಆಗಿದೆ. ಸೊ ಈ ತರ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲ ನಿಮ್ ಪರ್ಟಿಕ್ಯುಲರ್ ಡೇಟ್ಸ್ ಬೇಕು ಅಂದ್ರೆ ನೀವು ಪರ್ಟಿಕ್ಯುಲರ್ ಡೇಟ್ಸ್ ನ ಕೂಡ ಸೆಲೆಕ್ಟ್ ಮಾಡ್ಕೊಂಡು ಈ ಲಕ್ಕಿ ಡಿಪ್ ಸೇವೆಗೆ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಸೊ ನಾವು ಇವಾಗ ಎಲ್ಲಾನು ಸೆಲೆಕ್ಟ್ ಮಾಡ್ಕೊಂಡಿದೀವಿ. ಇದು ಸೆಲೆಕ್ಟ್ ಆದ ಮೇಲೆ ನೀವು ಓಕೆ ಅಂತ ಕ್ಲಿಕ್ ಮಾಡ್ಬೇಕು. ಓಕೆ ಅಂತ ಆದ್ಮೇಲೆ ನೋಡಿ ಇಲ್ಲಿ ನಿಮ್ಗೆ ಟಿಕ್ ಮಾರ್ಕ್ ತೋರಿಸ್ತಾ ಇದೆ, ನೀವು ಎಲ್ಲಾ ಸೇವೆಗಳಿಗೂ ಸೆಲೆಕ್ಟ್ ಮಾಡಿದ್ದೀರಾ ಅಂತ. ಇದಾದ ಮೇಲೆ ನೀವು ಕಂಟಿನ್ಯೂ ಟು ರಿವ್ಯೂ ಅಂತ ಕೊಡ್ಬೋದು. ಸೊ ಇಲ್ಲಿ ಮತ್ತೆ ಡೀಟೇಲ್ಸ್ ತೋರಿಸುತ್ತೆ ನೀವು ಯಾವ್ಯಾವ ಡೇಟ್ಸ್ಗೆ ಎಂಟರ್ ಮಾಡಿದ್ದೀರಾ ಅಂತ. ಹಾಗೆ ನಿಮ್ಗೆ ಇಲ್ಲಿ ಜನರಲ್ ಡೀಟೇಲ್ಸ್, ಪಿಲಿಗ್ರಿಮ್ ಡೀಟೇಲ್ಸ್ ಅಂತ ಕೂಡ ಇದೆ. ನೀವೇನಾದ್ರೂ ಡೀಟೇಲ್ಸ್ ರಾಂಗ್ ಎಂಟರ್ ಮಾಡಿದ್ರೆ ಇಲ್ಲಿ ಎಡಿಟ್ ಆಪ್ಷನ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಫೋನ್ ನಂಬರ್ ಅಥವಾ ಇಮೇಲ್ ಐ ಡಿ ಏನಾದರೂ ಚೇಂಜ್ ಮಾಡಬೇಕು ಅಂತ ಇದ್ರೆ ಚೇಂಜ್ ಮಾಡ್ಕೋಬಹುದು. ಹಾಗೆ ಪಿಲಿಗ್ರಿಮ್ ಡೀಟೇಲ್ಸ್ ಅಂತ ಕೂಡ ಇದೆ, ಅದರಲ್ಲೂ ಕೂಡ ನೀವೇ ಯಾರ್ದಾದ್ರೂ ಆಧಾರ್ ನಂಬರ್ ರಾಂಗ್ ಆಗಿದ್ರೆ ಅಥವಾ ವೋಟರ್ ಐ ಡಿ ರಾಂಗ್ ಹಾಕಿದ್ರೆ ಅದನ್ನು ಕೂಡ ಚೇಂಜ್ ಮಾಡ್ಬೋದು. ಅದಕ್ಕೋಸ್ಕರ ಇಲ್ಲಿ ಎಡಿಟ್ ಆಪ್ಷನ್ ಅಂತ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಇದೆಲ್ಲ ಓಕೆ ಇದ್ರೆ ಇಲ್ಲಿ ಕನ್ಫರ್ಮ್ ಅಂಡ್ ಸಬ್ಮಿಟ್ ಅಂತ ಇದೆ, ಈ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ ಇದಾದ ತಕ್ಷಣ ನಿಮ್ಗೆ ಒಂದು ಪಾಪ್ಅಪ್ ಬರುತ್ತೆ. ಈ ಪಾಪ್ಅಪ್ ಏನಂದ್ರೆ ರಿಜಿಸ್ಟ್ರೇಷನ್ ಸಕ್ಸಸ್. ಸೊ ಇವಾಗ ನೀವು ಸೇವಾ ಎಲೆಕ್ಟ್ರಾನಿಕ್ ಡಿಪ್ಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ ಅಂತ ಅರ್ಥ. ನೀವೇನಾದರೂ ಸೇವೆಯಲ್ಲಿ ಸೆಲೆಕ್ಟ್ ಆಗಿದ್ದರೆ ನಿಮ್ಮ ಮೊಬೈಲ್ ನಂಬರ್ ಹಾಗೆ ನಿಮ್ಮ ಇಮೇಲ್ ಐ ಡಿಗೆ ಒಂದು ಮೆಸೇಜ್ ಬರುತ್ತದೆ ನೀವು ಸೆಲೆಕ್ಟ್ ಆಗಿದ್ರೆ. ಸೊ ನೀವು ಸೆಲೆಕ್ಟ್ ಆದ ಮೇಲೆ ನಿಮ್ಗೆ ಸ್ವಲ್ಪ ಹವರ್ಸ್ ಅಂತ ಕೊಡ್ತಾರೆ, ಆ ಹವರ್ಸ್ ಅಲ್ಲಿ ನೀವು ಸೆಲೆಕ್ಟ್ ಆಗಿರೋ ಸೇವೆಗೆ ತಕ್ಕ ಅಮೌಂಟ್ ನ ಪೇ ಮಾಡಿಬಿಟ್ಟು ನಿಮ್ಮ ಟಿಕೆಟ್ಸ್ ನ ಪಡೆಯಬಹುದು. ಸೊ ಈ ಸ್ಟೆಪ್ಸ್ ನ ಫಾಲೋ ಮಾಡಿದ್ರೆ ನೀವು ಲಕ್ಕಿ ಡಿಪ್ ಸೇವೆಗೆ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ನಿಮ್ಗೆ ಇನ್ನ ಯಾವ ತರಹದಾದ್ರೂ ಡೌಟ್ಸ್ ಇದ್ರೆ ನೀವು ನಮ್ಮ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ, ನಾವು ನಿಮ್ಗೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನಮಸ್ಕಾರ. ಓಂ ನಮೋ ವೆಂಕಟೇಶಾಯ.